ಹಿಂದೂ ಧಾರ್ಮಿಕ ಗ್ರಂಥ ಭಗವದ್ಗೀತೆ ಜ್ಞಾನದ ಬ್ರಹ್ಮಾಂಡ ಅಂತಾನೆ ಪರಿಗಣಿಸಲಾಗುತ್ತೆ. ಬದುಕಿನ ಎಲ್ಲ ಸಮಸ್ಯೆಗಳಿಗೂ ಈ ಪವಿತ್ರ ಗ್ರಂಥದಲ್ಲಿ ಪರಿಹಾರ ಇದೆ ಅಂತ ಇದರ ಅಧ್ಯಯನ ನಡೆಸಿರೋ ಜ್ಞಾನಿಗಳ ಅಭಿಪ್ರಾಯ. ತನ್ನವರ ಮೇಲೆ ತಾನು ಯುದ್ಧ ಮಾಡಬೇಕಾ ಅಂತ ಕುರುಕ್ಷೇತ್ರ ಆರಂಭಕ್ಕೂ ಮುನ್ನ ಅರ್ಜುನ ಶ್ರೀಕೃಷ್ಣನಿಗೆ ಪ್ರಶ್ನಿಸಿದಾಗ ಆತನಿಗೆ ಶ್ರೀಕೃಷ್ಣ ಹೇಳಿದ ಮಾತುಗಳೇ ಭಗವದ್ಗೀತೆಯಾಗಿ ಹಿಂದೂಗಳ ಪಾಲಿನ ಧರ್ಮ ಗ್ರಂಥವಾಗಿ ಪ್ರಸ್ತುತವಾಯಿತು. ಭಗವದ್ಗೀತೆಯಲ್ಲಿ ಜೀವನದ ಪಾಠಗಳೇ ಅಡಗಿವೆ. 18 ಅಧ್ಯಾಯಗಳನ್ನು ಒಳಗೊಂಡಿರೋ ಭಗವದ್ಗೀತೆಯ ತತ್ವಗಳು ಭೂಮಂಡಲದಲ್ಲಿ ಮಾನವ ಅನ್ನೋ ಜೀವಿ ಇರೋವರೆಗೂ ಚಿರಸ್ಥಾಯಿಯಾಗಿ ಪಾಲನೆಯಾಗುತ್ತೆ. ಅಂದಹಾಗೆ ಭಗವದ್ಗೀತೆಯಲ್ಲಿ 700 ಶ್ಲೋಕಗಳಿವೆ. ಪುಸ್ತಕದ ಗಾತ್ರ ನೋಡಿನೇ ಸಾಕಷ್ಟು ಜನ ಇದನ್ನ ಓದೋದಕ್ಕೆ ಹಿಂಜರಿತಾರೆ. ಇನ್ನು ಕೆಲವರು ಅರ್ಥವಾಗದ ಶ್ಲೋಕಗಳನ್ನ ಓದಿದ್ರೆ ಏನು ಪ್ರಯೋಜನ ಅಂತ ಸುಮ್ಮನಾಗಿ ಕೇವಲ ದೇವರ ಕೋಣೆಗೆ ಭಗವದ್ಗೀತೆಯನ್ನ ಸೀಮಿತವಾಗಿಡ್ತಾ ಇದ್ದಾರೆ. ಆದ್ರೆ ಅಸಲಿಗೆ ಭಗವದ್ಗೀತೆ ಕೊಂಡುಕೊಳ್ಳುವಾಗ ಸಂಸ್ಕೃತದ ಶ್ಲೋಕಗಳನ್ನ ಕನ್ನಡದಲ್ಲಿ ಸರಳವಾಗಿ ಅನುವಾದ ಮಾಡಲಾಗಿರೋ ಗ್ರಂಥವನ್ನೇ ಖರೀದಿಸಿದ್ರೆ ಸೂಕ್ತ. ಇನ್ನು ಗೀತೆಯಲ್ಲಿ ಹೇಳಿಕೊಡಲಾಗೋ 18 ಅಧ್ಯಯನಗಳಲ್ಲಿನ ಪಾಠಗಳ ಬಗ್ಗೆ ಹೇಳೋದಾದ್ರೆ, 1ನೇ ಅಧ್ಯಾಯದಲ್ಲಿ ತಪ್ಪಾದ ಆಲೋಚನೆಯಿಂದ ತಪ್ಪಾದ ಗ್ರಹಿಕೆ ಬರುತ್ತೆ. ಹೀಗಾಗಿ ಸರಿಯಾದ ಮತ್ತು ಸಕಾರಾತ್ಮಕ ಆಲೋಚನೆ ಎಂದೆಂದಿಗೂ ನಮಗೆ ಒಳಿತು ಮಾಡುತ್ತೆ ಅನ್ನೋದನ್ನ ಕಲಿಸಿಕೊಡುತ್ತೆ. 2ನೇ ಅಧ್ಯಾಯದಲ್ಲಿ ಸರಿಯಾದ ಜ್ಞಾನ ಹೊಂದೋದ್ರಿಂದ ಜೀವನದಲ್ಲಿ ಎದುರಾಗುವ ಸಮಸ್ಯೆ ದುಃಖಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು ಅಂತ ತಿಳಿಸಲಾಗಿದೆ. 3ನೇ ಅಧ್ಯಾಯದಲ್ಲಿ ಅಭಿವೃದ್ಧಿ ಹಾಗೂ ಬೆಳವಣಿಗೆಗೆ ನಿಸ್ವಾರ್ಥ ಒಂದೇ ದಾರಿ, ಕರ್ಮಯೋಗಿಯು ಫಲಿತಾಂಶದ ಬಗ್ಗೆ ಯೋಚಿಸದೆ ತನ್ನ ಪಾಡಿಗೆ ತಾನು ಶಾಂತ ಚಿತ್ತನಾಗಿ ಕೆಲಸ ಮಾಡಿಕೊಂಡು ಹೋಗಬೇಕು ಅನ್ನೋದನ್ನ ಹೇಳಲಾಗಿದೆ. ಧರ್ಮ ಸಂಸ್ಥಾಪನೆಗೆ ಭಗವಂತ ಅವತಾರ ಎತ್ತುತ್ತಾನೆ. ಧರ್ಮಕ್ಕೆ ಹಾನಿಯಾದಾಗ ಭಗವಂತ ಸಜ್ಜನರನ್ನ ಕಾಪಾಡಿ ದುರ್ಜನರನ್ನ ನಾಶ ಮಾಡಲು ಪ್ರತಿ ಯುಗದಲ್ಲೂ ಭೂಮಿಯಲ್ಲಿ ಅವತರಿಸ್ತಾನೆ ಅಂತ 4ನೇ ಅಧ್ಯಾಯದಲ್ಲಿ ತಿಳಿಸಲಾಗಿದೆ. ನಿಜವಾದ ಕರ್ಮಯೋಗಿಯು ಫಲಿತಾಂಶದ ಬಗ್ಗೆ ಯೋಚನೆ ಮಾಡದೆ ಫಲವನ್ನ ದೇವರಿಗೆ ಬಿಟ್ಟು ತಾನು ಕರ್ತವ್ಯ ನಿಭಾಯಿಸಬೇಕು, ಸ್ವಯಂ ನಿಯಂತ್ರಣ ಸಾಧಿಸಿ ಅಹಂಕಾರದಿಂದ ದೂರ ಆಗಬೇಕು ಅಂತ 5ನೇ ಅಧ್ಯಾಯದಲ್ಲಿ ಉಲ್ಲೇಖಿಸಲಾಗಿದೆ. ಧ್ಯಾನವನ್ನು ಅಭ್ಯಾಸ ಮಾಡೋನು ಏಕಾಂಗಿಯಾಗಿ ದೇಹವನ್ನು ಮನಸ್ಸನ್ನು ಬಿಗಿ ಹಿಡಿದು ಮನಸ್ಸನ್ನ ಪರಮಾತ್ಮನಲ್ಲಿ ವಿಲೀನ ಮಾಡ್ಕೋಬೇಕು, ಅಲ್ಲದೆ ಇಂದ್ರಿಯಗಳನ್ನು ಮನಸ್ಸನ್ನು ಗೆಲ್ಲಬೇಕು ಅಂತ 6ನೇ ಅಧ್ಯಾಯದಲ್ಲಿ ವಿವರಿಸಲಾಗಿದೆ. ಸತತ ಧ್ಯಾನದಿಂದ ನಿನಗೆ ನೀನು ಯಾರೆಂಬುದು ಅರಿವಾಗುತ್ತೆ ಅನ್ನೋದನ್ನ 7ನೇ ಅಧ್ಯಾಯದಲ್ಲಿ, ಹಾಗೂ ಸತತ ಪ್ರಯತ್ನದಿಂದ ಸಕಲವು ಸಿದ್ಧಿಯಾಗುತ್ತೆ ಅನ್ನೋದನ್ನ 8ನೇ ಅಧ್ಯಾಯದಲ್ಲಿ ತಿಳಿಸಲಾಗಿದೆ. ಧ್ಯಾನದ ಮೂಲಕ ಒಳಗಣ್ಣಿನಿಂದ ದೇವರನ್ನ ನೋಡಬಹುದು ಅನ್ನೋದನ್ನ 9ನೇ ಅಧ್ಯಾಯದಲ್ಲಿ, ಮತ್ತು 10ನೇ ಅಧ್ಯಾಯದಲ್ಲಿ ಸುತ್ತಮುತ್ತಲ ಬದುಕು ಸಂಪೂರ್ಣ ಪವಾಡಗಳಿಂದಲೇ ತುಂಬಿದ್ದು, ಅವುಗಳನ್ನ ಕಂಡು ಖುಷಿ ಪಡಬೇಕು. ಜಗತ್ತಲ್ಲಿ ದೇವರಿರೋದಿಲ್ಲ, ದೇವರೊಳಗೆ ಸಂಪೂರ್ಣ ಜಗತ್ತಿದೆ, ಕರ್ಮಕ್ಕೆ ತಕ್ಕ ಫಲ ದಕ್ಕುತ್ತೆ ಅಂತ ಹೇಳಲಾಗಿದೆ. ಅಧ್ಯಾಯ 11ರಲ್ಲಿ ದೇವರು ಸಕಲ ಚರಾಚರಗಳಲ್ಲೂ ಇದ್ದಾನೆ ಅಂತ, ಹಾಗೆಯೇ ಭಗವಂತನ ಪ್ರೀತ್ಯರ್ಥವಾಗಿ ಕರ್ಮಗಳನ್ನ ಮಾಡಬೇಕು ಅಂತ 12ನೇ ಅಧ್ಯಾಯದಲ್ಲಿ ಹೇಳಲಾಗಿದೆ. ಮಾಯೆಯಿಂದ ಕಳಚಿಕೊಂಡು ಭಗವಂತನನ್ನ ಭಜಿಸಬೇಕು. ಈ ಬ್ರಹ್ಮಾಂಡವೇ ಒಂದು ಮಾಯೆ, ಇವೆಲ್ಲದರ ಸೃಷ್ಟಿಕರ್ತ ಬ್ರಹ್ಮನಾಗಿದ್ದು ಎಲ್ಲರಲ್ಲೂ ಭಗವಂತ ಇದ್ದಾನೆ ಅಂತ 13ನೇ ಅಧ್ಯಾಯದಲ್ಲಿ ಹೇಳಲಾಗಿದೆ. ನಮ್ಮ ದೃಷ್ಟಿಕೋನಕ್ಕೆ ಹೊಂದೋ ಜೀವನ ಶೈಲಿಯನ್ನ ಅಳವಡಿಸಿಕೊಳ್ಬೇಕು. ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಗಳು ಜೀವನದಲ್ಲಿ ಎಷ್ಟು ಸಮಸ್ಯೆಗಳನ್ನ ತಂದುಕೊಡುತ್ತೆ ಮತ್ತು ನಮ್ಮ ಗುಣಕ್ಕೆ ತಕ್ಕಂತೆ ಮರುಜನ್ಮ ಪಡೆಯಲಾಗುತ್ತೆ ಅಂತ ಅಧ್ಯಾಯ 14ರಲ್ಲಿ ವಿವರಿಸಲಾಗಿದೆ. ದೈವತ್ವದ ಮೇಲೆ ನಂಬಿಕೆ ಮತ್ತು ಬೆಲೆ ಕೊಟ್ಟಾಗ ಅದಕ್ಕೆ ತಕ್ಕಂತೆ ಪಾಪ ಪುಣ್ಯಗಳು ಲಭಿಸುತ್ತೆ. ಅಲ್ಲದೆ ದೇಹಕ್ಕೆ ಮಾತ್ರ ಸಾವಿದೆ, ಆದರೆ ಆತ್ಮಕ್ಕಿಲ್ಲ ಅನ್ನೋದನ್ನ 15ರಲ್ಲಿ, ಹಾಗೆಯೇ ಸಿಟ್ಟು, ಕ್ರೂರತೆ, ಅಜ್ಞಾನ, ಮೋಸ, ಅತಿಯಾಸೆ, ಅಹಂಕಾರ ವ್ಯಕ್ತಿಯನ್ನ ಆಧ್ಯಾತ್ಮಿಕವಾಗಿ ನಾಶ ಮಾಡುತ್ತವೆ. ಹೀಗಾಗಿ ಮಾನವೀಯತೆ, ಸತ್ಯ, ಅಹಿಂಸೆ, ತಾಳ್ಮೆ ಕಲಿಬೇಕು ಅಂತ ಅಧ್ಯಾಯ 16ರಲ್ಲಿ ಹೇಳಲಾಗಿದೆ. ದಾನ, ಧರ್ಮ, ಪರೋಪಕಾರ ಮತ್ತು ಸತ್ಯದ ದಾರಿಯಲ್ಲೇ ನಡೀಬೇಕು, ಅದರಲ್ಲೇ ಭಗವಂತ ಇದ್ದಾನೆ ಅನ್ನೋದನ್ನ 17ನೇ ಅಧ್ಯಾಯದಲ್ಲಿ, ಇನ್ನು 18ನೇ ಅಧ್ಯಾಯದಲ್ಲಿ ಕಾಯಕವೇ ಕೈಲಾಸ, ಮಾಡೋ ಕೆಲಸವನ್ನ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಭಗವಂತ ಅನುಗ್ರಹಿಸ್ತಾನೆ ಅನ್ನೋದನ್ನ ವಿವರವಾಗಿ ತಿಳಿಸಲಾಗಿದೆ. ಹೀಗೆ ಮನುಷ್ಯನ ಜೀವನಕ್ಕೆ ಅಗತ್ಯವಾದ ಎಲ್ಲಾ ಪಾಠಗಳು ನಮ್ಮ ಹಿಂದೂ ಸಂಸ್ಕೃತಿಯ ಒಂದು ಭಾಗವೆಂದೇ ಕರೆಸಿಕೊಳ್ಳೋ ಭಗವದ್ಗೀತೆಯಲ್ಲಿ ಅಡಗಿದೆ.